ಸಮಸ್ತ ದೇವತೆಗಳನ್ನು ಮನದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನಿಮಗೆಲ್ಲರಿಗೂ ಆಯಸ್ಸು ಆರೋಗ್ಯ ಅಭಿವೃದ್ಧಿ ಕೊಟ್ಟು ನಾವು ಮಾಡ್ತಿರೋ ಕಾರ್ಯದಲ್ಲಿ ಯಾವುದೇ ರೀತಿಯ ವಿಘ್ನಗಳು ಬಾರದಲ್ಲೇ ಇರಲಿ ಅಂತ ವಿಘ್ನೇಶ್ವರನ ಸಹ ಮನದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಮುಂದೆ ನಾವು ಯಾವುದೇ ರೀತಿ ಕೆಲಸಗಳು ಮಾಡಿದ್ರೂ ಉತ್ತರೋತ್ತರವಾಗಿ ಯಾವುದೇ ತೊಂದರೆಗಳಿಲ್ಲದಲ್ಲೇ ಉತ್ತರೋತ್ತರವಾಗಿ ಇದಕ್ಕಿಂತ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗಲಿ ಅಂತ ಮನದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಎಲ್ಲರೂ ಕೈ ಮುಕ್ಕೊಳ್ಳಿ. ನೀವು ಕೈ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಯಾ ಸಂಸ್ಕರಣಾರ್ಥಂ ಸಾ ಸರ್ವತೋ ಜಯಮಂಗಳಂ ಶಬ್ದಮಯೀಂ ಘಂಟಾನ್ ಸರ್ವವಿಘ್ನೋಪಹಾರಿಣೀಂ ಪೂಜಯೇ ತತ್ಸಮಂತ್ರೇಣ. ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಇತ್ಯೇವಂ ಪೂರಕಾ ಕುಂಭಕಾರೇಚಕಾದಿಭಿಃ ಪ್ರಾಣಾನಾಯಮ್ಯ ದೇಶಕಾಲೌ ಸಂಕೀರ್ತ್ಯ ವಿಶೇಷಣ ವಿಶಿಷ್ಟಾಯ ಅಸ್ಯಾಂ ಯಜಮಾನಸ್ಯ ಗೋತ್ರೋದ್ಭವಸ್ಯ ಹೇಳಿ ಮಂದೆ ಗೋತ್ರೋದ್ಭವಸ್ಯ ಅಸ್ಯ ಯಜಮಾನಸ್ಯ ಧೈರ್ಯ ವೀರ್ಯ ವಿಜಯ ಅಭಯ ಅಭ್ಯುದಯ ಆಯುಃ ಆರೋಗ್ಯ ಭಾಗ್ಯ ಮಹದೈಶ್ವರ್ಯ ಭೋಗೈಶ್ವರ್ಯ ಆಧ್ಯಾತ್ಮಿಕ ಆದಿದೈವಿಕ ಆದಿಭೌತಿಕ ಸಕಲ ದುಷ್ಟಜನಾನ ದೃಷ್ಟಿದೋಷ ದುರ್ದೋಷ ನಿವಾರಣಾರ್ಥಂ ಅಪಮೃತ್ಯು ಪರಿಹಾರದ್ವಾರ ದೋಷ ಗ್ರಹದೋಷ ಸಂಪೂರ್ಣ ದೋಷ ನಿವಾರಣಾರ್ಥಂ ಮಮ ಗೃಹೆ ಸಮಸ್ತ ದುರ್ಮಂತ್ರ ದುರ್ಯಂತ್ರ ದುಸ್ತಂತ್ರಾದಿ ಸಕಲ ಮಾಟ ಮಂತ್ರ ಸಮೃದ್ಧಿ ಸಕಲೈಶ್ವರ್ಯ ಅಷ್ಟೈಶ್ವರ್ಯ ಭೋಗೈಶ್ವರ್ಯ ಅಲಕ್ಷ್ಮಿ ನಿವಾರಣಾರ್ಥಂ ಮಹಾಲಕ್ಷ್ಮಿ ಪ್ರಾಪ್ತ್ಯರ್ಥಂ ಐಶ್ವರ್ಯ ಅಷ್ಟೈಶ್ವರ್ಯ ಭೋಗೈಶ್ವರ್ಯ ಸದಾಕಾಲ ಸ್ನಾದಿ ವಿದ್ಯಾಭ್ಯಾಸಾದಿ ಶುಭಮಂಗಳ ಕಾರ್ಯಾಣ ವಸ್ತು ವಾಹನಾದಿ ಸಕಲೈಶ್ವರ್ಯ ಪ್ರಾಪ್ತ್ಯರ್ಥಂ ಏಕಾದಶ ಫಲ ಪ್ರಾಪ್ತ್ಯರ್ಥಂ ಮಮ ಕುಜದೋಷ ವಿಷಕನ್ಯದೋಷ ನಂದ್ಯಾದಿ ಚತುರ್ವಿಂಶತಿ ದಶದಿಕ್ಪಾಲಕ ಹೋಮ ಪೂಜಾನ್ ಆದಿತ್ಯಾದಿ ಸಮೇತ ವೀರಭದ್ರೇಶ್ವರ ಸ್ವಾಮಿನಃ ಗಂಗಾ ಪೂಜಾನ್ ಅಹಂ ಆಚರಿಷ್ಯೆ. ಶತಾಯು ಪುರುಷಶತೇಂದ್ರಿಯಃ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ ದೀರ್ಘಮಾಯುಃ. ಹಂಗೆ ಇಸ್ಕೊಂಡು ಹಾಕಿ ಎಲ್ಲಾರು ಅಲ್ಲೇ ಇಸ್ಕೊಂಡು ನೀವು ಹಂಗೆ ಬಲಗೈ ಇಟ್ಕೊಳ್ಳಿ ಸರ್. ಈ ಥರ ವಿಷ್ಣು ಸಮಾಶ್ರಿತಾಃ ಮೂಲೆ ತತ್ರ ಸ್ಥಿತಾ ಬ್ರಹ್ಮ ಮಧ್ಯೆ ಮಾತೃಗಣಾಸ್ತುತಾಃ ಸರ್ವೇ ಕಲಶಂತೋ ಸಮಾಶ್ರಿತಾಃ ಗಾಯತ್ರೇ ಚೈವ ಸಾವಿತ್ರೇ ಶಾಂತೆ ಪುಷ್ಟೇ ಕರೇ ತದಾ ತ್ರೇಮಾವಾಹಯಾಮಿ ಸ್ವಾಮಿತ್ರೇಮಾವಾಹಯಾಮಿ ಸರಸ್ವತೀಮಾವಾಹಯಾಮಿ. ಹೇ ಗಂಗೆ ನೂತನ ಗೃಹ ಪ್ರವೇಶ ಪೂಜಾ ಕರ್ಮಾಂಗಭೂತ ಪೂಷಾ ವಿಶ್ವವೇದಾಃ ಸ್ವಸ್ತಿರಂತಾಕ್ಷೋಮರಿಷ್ಟನೇಮಿಃ ಸಂಬಂಧಾದಿಶೇನ್ ಸದಾ ವಿರಚಯತ್ಯಾಗಾಂಗ ಯೋಗಾಂಗ ಸದ್ಭೋಗಾಂಗ ಪ್ರತಿಭೇದ ಭಿನ್ನತನಶ ಲಿಂಗಸ್ಯ ಸಂಗಸ್ತದಂ ಲಿಂಗಾಂಗದ್ವಯ ಸಾಮರಸ್ಯ ವಿಲಸಚ್ಚೇತಸ್ವರೂಪಪ್ರದಂ ಲಿಂಗಂ ಶ್ರೀಕರಮುತ್ತಮಂ ತದಮಿದಂ ಕುರ್ಯಾ ಸದಾ ಮಂಗಳಂ. ಮಾಲಿಕಾದಾನ ಮುಹೂರ್ತ ಸುಮುಹೂರ್ತೋಸ್ತಿತ್ಯನ ಗಣ್ಹಂತೋ ಸುಮುಹೂರ್ತಮಸ್ತೋ ಸುಪ್ರತಿಷ್ಠಿತಮಸ್ತೋ. ಸಶಕ್ತಿ ಸಾಂಗ ಸಾಯುಧ ಸವಾಹನ ಸಪರಿವಾರ ಮಹಾಗಣಾಧೀಶ್ವರ ಅತ್ರ ಗಚ್ಚ ಗಚ್ಚ ಆವಾಹಯಾಮಿ ಆವಾಹಿತೋ ಭುವ ಸ್ಥಾಪಯಾಮಿ ಸ್ಥಾಪಿತೋ ಭುವ ಸನ್ನಿಹಿತೋ ಭುವ ಸಮ್ಮುಖೋ ಭುವ ನಿರಾಪಃ ಸಭಾಭ್ಯಾಂಜಂತರಂ ಜ್ಯೋತಿರ್ದೀಪೋಯಂ ಪ್ರತಿಗುಹ್ಯತಾ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಜ್ಯೋತಿರ್ದೀಪಂ ದರ್ಶಯಾಮಿ
महागणपति सुप्रीतः सुप्रसन्नः वरदौ भवतो इति साक्षतैरण्योदकं विसृजेत। ओम बहुग्वै बह्श्वा बह्जाविकाये यत्रे महे प्रतिदन्नो जस्वाशं नैदिद्यपदे चतुष्पदे अस्मिन् कलशे वों भोहं स्त्रीगुं शिभवन्ते एतावन्तो वै देवानागं सवाः। वेद समृद्धिरस्तो शास्त्र समृद्धिरस्तो पुत्र समृद्धिरस्तो शाम्यन्तु घोराणि शाम्यन्तु पापानि शाम्यन्तु एतयः पात्रे मनिवर्धन्तां शिवाऋतवः सन्तो शिवावोषणयन्तो नन्दिप्रोगा प्रमदगणान् प्रियन्त ऋषयः सन्ध्यागस्याचार्य शुभगुं शुभमस्तो पुनरपि सर्वभूतेभ्यः शुभं भवतो सर्वसंपदस्तो इत्यर्थे निषिच्च कलशो व्यतास्तानो प्रतिष्ठापयेत। कर्मांगभूत सप्तसभा देवता क्षेत्रस्य पदिना वयगम् इतेनैव जयामसे गामश्वं पोषयित्वा पुंसवः वों भूर्भुवस्सवः वास्तोष्पतिमावाहयामि स्थापयामि पूजयामि इत्यनेन त्र्यम्बकमावाहयामि। होमों भुवः वोगुं स्वः वों भूर्भुवस्सवः तेजो ददाति पूर्णवास्तोष्पतिभ्यां नमः सप्तसभार्देवताभ्यो नमः। ज्योतिर्दीपं दर्शयामि धूपदीपानन्तरे आचमनीयं वेदोक्तमन्त्रपुष्पाञ्जलिं समर्पयामि शिरसा प्रदक्षिणनमस्कारं च करोमि। आदौ दशदिक्पालकपूजां करिष्ये। सम्बन्धादिशेन सदा वृजयत्यागाङ्गयोगाङ्गसद्भोगाङ्ग प्रतिभेदभिन्नतनशो लिङ्गस्य सङ्गस्ततं लिङ्गाङ्गद्वयसामरस्य विलसच्चेतस्वरूपप्रदं लिङ्गं श्रीकरमुत्तमम्। अधिदेवता प्रत्यदेवता सहिता सूर्यग्रहस्य वायुव्यदिग्भागे दजातग्रहमावाहयामि। अतः महामृत्युञ्जय पूजां करिष्ये। स्वरं जुं सह ॐ महामृत्युञ्जयाय नमः। मृत्युञ्जयाय रुद्राय नीलकण्ठाय शम्भवे। ಮಾಡಿದ್ದಲ್ಲ अस्य श्री मंगलचक्राधना देवता प्राणभिक्षाब्रह्मवन्त्रस्य ब्रह्मा विष्णोर्जयः उद्भेदकुर्वे सामवेतनः कांची प्राणशक्तिः उदयाय नमः। ओम ह्रीं शिरसे स्वाहा। ओम ह्रौं शिखायै वषटा। ओम ह्रौं कवचाय हुं। ओम ह्रौं नेत्रत्रयाय वषटा। ओम ह्रः अस्त्राय पट। ओम भूर्भुवः स्वरमिति दिग्बन्धः ध्यानम्। जगदवत्तानकारणं निगमसत्तर्मदर्शनं निगमसत्तर्मदर्शनं प्रदविद्वस्तोक्षिता बहिजर्नर्लक्षिता जय जय श्री जय सना नियमित शोण्य वैभव निरपरप्रूप वैभव अर्यद्वेष धारणा जय जय श्री सुदर्शन। दाता पुरस्तात् मुदा जहारा चक्र प्रविद्वान् प्रजस्रतस्रः तमेवं विद्वान्मतय भवते नान्यपन्था विद्यते यनाय प्रजापतिश्चरति गर्भे अन्तः अजायमानो बहुधा विजायते सवाः स एवास्मै सवान् प्रयच्छन्ते। स्वामी देवता सुप्रसन्न वरद वेदान्ते च प्रतिष्ठिता तस्य प्रकृतिः प्रकृष्टवापनाशाय प्रकृष्टफलसिद्धये प्रदक्षिणं करोमि च प्रसीद परमेश्वर। राज्यमादत्ते
ಅಭ್ಯುದಯ ಆಯುರಾರೋಗ್ಯ ಐಶ್ವರ್ಯಾದಿ ಅಭಿವೃದ್ಧ್ಯರ್ಥಂ ಇಷ್ಟಾರ್ಥ ಸಿದ್ಧ್ಯರ್ಥಂ ಧನ ಕನಕ ವಸ್ತು ವಾಹನಾದಿ ಸಕಲೈಶ್ವರ್ಯ ಗೃಹ ಪ್ರವೇಶ ಪೂಜಾ ಕರ್ಮಾಂಗಭೂತ ಮಹಾಗಣಪತಿ ಓಮ ಪೂಜಾನ್ ವರುಣ ವಾಸ್ತುಹೋಮ ಸಪ್ತಸಭಾ ಅನಾದಿಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ಸ್ವರೂಪಕಂ ಚಿದಂಗಂ ವೃಷಭಾಕಾರಂ ಚಿದ್ಭಸ್ಯಂ ಲಿಂಗಧಾರಣಂ ಭಸ್ಮಂ ಧಾರಯಾಮಿ ದಿವ್ಯ ಪರಿಮಳಗಂಧಾನ್ ಧಾರಯಾಮಿ ಭೂರ್ಭುವಸ್ವರೋಂ ಇತ್ಯಗ್ನಿಂ ಪ್ರತಿಷ್ಠಾಪ್ಯ ಅಗ್ನಿ ಪ್ರತಿಷ್ಠಾಪನ ಮುಹೂರ್ತ ಸುಮುಹೂರ್ತೋಸ್ತಿತ್ಯನಗಣ್ಹಂತೋ ಸುಮುಹೂರ್ತಮಸ್ತೋ ಸಂಸ್ಥೀರ್ಯ ದ್ವಂದ್ವನ್ನಂಚಿ ಪಾತ್ರಾಣಿ ದಕ್ಷಿಣವಾಮಸ್ತಾಭ್ಯಾಮಾದಾಯ ದರ್ವ್ಯಾಜ್ಯಸ್ಥಾಲ್ಯೋ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ ಅಧ್ಯಕ್ಷಾಸುರಾಸುರ ನರಾರ್ಚಿತ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸ್ವಾಹಾ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಂ ವಶಮಾನಾಯ ಸ್ವಾಹಾ ಓಂ ತತ್ವಾಯಾಮಿ ಬ್ರಹ್ಮಣ ವಂದಮಾನಸ್ತದಾಶಾಸ್ತೆ ಜಮಾನೋ ಅವಿರ್ಭಿಃ ಅನೋವರ್ಣೇಹ ಬೌದ್ಧರ್ಷಗಂ ಸಮಾನ ಆಯ ಪ್ರಮೋಷೇಃ ಸ್ವಾಹಾ ವಾಸ್ತುಪುರುಷಾಯ ವಿದ್ಮಹೇ ಗೃಹರಕ್ಷಕಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್ ಸ್ವಾಹಾ ಅಗ್ನಯೇ ಸ್ವಾಹಾ ಜಾತವೇದಸ ಸುನುವಾಮ ಸೋಮನಮರಾತಿ ಸ್ವಾಹಾ ದುರ್ಗಾಯ ಸ್ವಾಹಾ ಗಣಾನಾನ್ ಮಹಾಗಣಪತಯೇ ಸ್ವಾಹಾ ಮಹಾಗಣಪತಯೇ ಸ್ವಾಹಾ ಸ್ವಾಹಾ ತ್ರ್ಯಂಬಕಾಯ ನಮಃ ಸ್ವಾಹಾ ತ್ರ್ಯಂಬಕಾಯ ನಮಃ ತಾನಿಘ್ನಸ್ಯ ಮಾಯಾ ಸರ್ವಾನವ ಯಜಾಮಹೇ ಸ್ವಾಹಾ ಮೃತ್ಯುವೇಗ ಮಾತೃದೇವತಾ ಭದ್ರಕಾಳಿಯೇ ಸ್ವಾಹಾ ಪ್ರಚೋದಯಾತ್ ಓಂ ಬ್ರಾಂ ವ್ಯೋಮ ವ್ಯೋಮಾಯ ವಿದ್ಮಹೇ ಸೂಕ್ಷ್ಮ ಸೂಕ್ಷ್ಮಾಯ ಧೀಮಹಿ ಶಿವ ಪ್ರಚೋದಯಾತ್ ಸ್ವಾಹಾ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಸ್ವಾಹಾ ಮಹಾವಿಷ್ಣವೇ ಸ್ವಾಹಾ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಸ್ವಾಹಾ ಪ್ರತ್ಯಧಿದೇವತಾಯ ಸ್ವಾಹಾ ಚಂದ್ರಗ್ರಹ ಪ್ರತ್ಯಧಿದೇವತಾಯ ಸ್ವಾಹಾ ನಶ್ಚಿತ್ರ ಆಭುವದೋತೆ ಸದಾ ವೃದಸ್ಸಕಾಃ ಕಯಾಶಚಷ್ಟಯಾವೃತಃ ಆಯಂಗ ಪುಷ್ಣರಕ್ರಮೀದ ಸನನ್ಮಾತ್ರಂ ಪುನಃ ಪಿತರಂಚ ಪ್ರಯನ್ಸಮಾಶಸ್ಯ ಪ್ರೋದಾಯಾಸ್ಮಿನ್ ಕರ್ಮಣಸ್ಯಾಂ ದೇಹೋತ್ಯಾಗು ಸ್ವಾಹಾ ಪ್ರಸವನಾಮಧಿಪತೆ ಸವಿತ್ರ ಇದನ್ನೋ ಮ ಪೂರ್ಣ ಉತಿಃ ಅಸ್ಯಾಮೇವ ಪ್ರತಿಷ್ಠತೆ ವಸೋರ್ಧಾರಾ ಅಂಜುಹೋತೆ ವಸೋರ್ಮೇಧಾರಾ ಸದಿತಿ ವಾ ಹೇಷಾ ಹೂಯತೆ ಘೃತಸ್ಯ ವಾ ಕಾಮರುಂದೆ ಪೂರ್ಣಾಹುತಿ ಮುಹೂರ್ತಸ್ಸು ಮುಹೂರ್ತೋಸ್ತಿತ್ಯನಗಣ್ಹಂತ ಸುಮುಹೂರ್ತಮಸ್ತು ಹಂಗೆ ತಟ್ಟೆ ಹಿಡಿರಿ ಅಕ್ಷಿತಮಸಿ ಮಾಮೇ ಶ್ರೇಷ್ಠ ಇತಿ ಮಂತ್ರೇಣ ಪ್ರೋಕ್ಷಣ ಪ್ರಾಪಸ್ತಂ ಜಲಮಾಪೂರ್ಯ ತಾಂ ಪ್ರತೀಚ್ಛಾಂ ದಿಶಿ ಗೃಹ ಪಶವೋ ಮಾರ್ಜಯಂತಾಂ ಉದೀಚ್ಛಾಂ ದಿಶಾಪೋ ಓಷಧಯೋ ವನಸ್ಪತಯೋ ಮಾರ್ಜಯಂತಾಂ ಊರ್ಧ್ವಾಯಾಂ ದಿಶಿ ಯಜ್ಞ ಸಂವತ್ಸರ ಯಜ್ಞ ಪ್ರಜರ ಮಾರ್ಜಯಂತಾಂ. ಅದರಲ್ಲಿ ಉರಿತಾರ ಅಗ್ನಿ ನೋಡ್ಬಿಟ್ಟು ಮುಖ ನೋಡ್ಕೊಳ್ಳಿ. ಏತಾ ಏವಾಸ್ಯಂ ಪ್ರಜಾ ದದಾತಿ ಪ್ರಜಾ ಇಮನುಷ್ಯ ಪೂರ್ಣ ಮುಖಂ ವಿಮೃಷ್ಟೈಃ ಅಭೃತಸ್ಯೈವ ರೂಪಂ ಕೃತ್ವೋತ್ತಿಷ್ಠಸೆ ಮುಖಂ ಸಂವೇಕ್ಷಂ ಅಕ್ಷತಂ ಶಿರಸಿ ಧಾರಯೇತ
ಓಂ ಶಾಂತಿರಸ್ತೋ ಪುಷ್ಟಿರಸ್ತೋ ತುಷ್ಟಿರಸ್ತೋ ವೃದ್ಧಿರಸ್ತೋ ಅವಿಘ್ನಮಸ್ತೋ ಆಯುಷ್ಯಮಸ್ತೋ ಆರೋಗ್ಯಮಸ್ತೋ ಸ್ವಸ್ಯಸ್ತೋ ಶಿವಂ ಕರ್ಮಸ್ತೋ ಕರ್ಮ ಸಮೃದ್ಧಿರಸ್ತೋ ವೇದ ಸಮೃದ್ಧಿರಸ್ತೋ ಶಾಸ್ತ್ರ ಸಮೃದ್ಧಿರಸ್ತೋ ಸ್ಮರಣಾದೇವ ತಚ್ಚಂಬೋಃ ಸಂಪೂರ್ಣ ಸ್ಯಾದಿತಿಃ ಸ್ಮೃತಿಃ ಶಿವಶಂಭೋ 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 ಶಿವಶಿವಃ ಇತಿ ವ್ಯಾಹರತೋ ನಿತ್ಯಂ ದಿನಾನ್ಯಾಯಾಂತು ಯಾಂತು ಮೇ ವಿಶ್ವಾವಸೋ ನಾಮ ಸಂವತ್ಸರೆ ದಕ್ಷಿಣಾಯನೆ ಶರದೃತೌ ಕಾರ್ತೀಕ ಮಾಸೆ ಕೃಷ್ಣಪಕ್ಷೆ ಧ್ಯಾಯಂದೋ ವಾಸರಸ್ಥೋ ವಾಸರಃ ಶುಭ ಭೃಗುವಾಸರಃ ಪ್ರಾತಃ ಕಾಲೆ ಶುಭ ಮುಹೂರ್ತ ಶುಭಯೋಗ ಶುಭಕರ್ಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯ ವರ್ಗಸ್ಯ ಕ್ಷೇಮಃ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಅಭ್ಯುದಯ ಇಷ್ಟಾರ್ಥ ಸಿದ್ಧ್ಯರ್ಥಂ ಧನ ಕನಕ ವಸ್ತು ವಾಹನಾದಿ ಸಕಲೈಶ್ವರ್ಯ ಪ್ರಾಪ್ತ್ಯರ್ಥಂ ಚಿಂತಿತ ಮನೋರಥ ಆವಾಪ್ತ್ಯರ್ಥಂ ಪಾಪಾನಾನ್ ಕೃತಾನಾನ್ ಅಪನೋದನ ನಿವಾರಣಾರ್ಥಂ ಅಪಮೃತ್ಯು ದಿನನಿತ್ಯೆ ವ್ಯಾಪಾರೆ ಉದ್ಯೋಗೆ ಅಧಿಕಾರ ಕ್ಷೇತ್ರೆ ಉನ್ನತೋನ್ನತಿ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ನವನವ ಜನಿತ ಆಧ್ಯಾತ್ಮಿಕ ಆದಿದೈವಿಕ ಆದಿಭೌತಿಕ ತ್ರಿವಿಧ ತಾಪತ್ರಯ ನಿವಾರಣಪೂರ್ವಕ ಉತ್ತರೋತ್ತರ ಅಭಿವೃದ್ಧ್ಯರ್ಥಂ ಏಕವಾರ ದೌರ್ವದಯ್ಯೋಸ್ಮಾನ್ ದೌರ್ವತಿದಂ ದೌರ್ವಯಂ ವಯಂ ದೌರ್ವಾಮಃ ಅಲ್ಲಿ ಮುಂದೆ ಇದಿತ್ತಲ್ಲ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಗಂಗೆ ಚಮನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ ಎಲ್ಲಿ ಹೆಸರು ಸಂಬಂಧಾತಿಶೇನ್ ಸದಾ ವಿರಚಯತ್ಯಾಗಾಂಗ ಯೋಗಾಂಗ ಸದ್ಭೋಗಾಂಗ ಪ್ರತಿಭೇದ ಭಿನ್ನತನುಷ ಲಿಂಗಸ್ಯ ಸಂಗಸ್ತುತಂ ಲಿಂಗಾಂಗದ್ವಯ ಸಾಮರಸ್ಯ ವಿಲಸಚ್ಚೇತಸ್ವರೂಪಪ್ರದಂ ಲಿಂಗಂ ಶ್ರೀಕರಮುತ್ತಮಂ ತದಮಿದಂ ಕುರ್ಯಾತ್ ಸದಾ ಮಂಗಳಂ ಮಾಲಿಕಾಧಾರಣಂ. ಅಕ್ಷಯವಾಗ್ಲಿ ಲಕ್ಷ ಮಂದಿಗೆ ಭೋಜನವಾಗ್ಲಿ ಲಕ್ಷ್ಮೀಪತಿಯೇ ಸತಿ ಸಮೇತ ತಳ
ಯಾವರಿಗೂನು ಕ್ವಾಣೆ ಇದೆ, ಗಂಗೆಗೂ ಮಣ್ಣ ಗಡಿಗೆ ಇದೆ, ಬೆಂಕಿಗೂ ಬೆಚ್ಚನೆ ಗೂಡಿದೆ, ಮನಸ್ಸಿದ್ದ ಹಾಗೆ ಮನೆಯಂತೆ, ನಗುವಿದ್ದ ಮನೆಗೆ ಎಲ್ಲೋ ಚಿಂತೆ. ಅಂದದ ಮನೆಯ ಚೆಂದದ ಮನೆಯ ನಂದನ ಮಾಡೇ ಓಲಕುಮಿ, ನಂದನ ಮಾಡೇ ಓಲಕುಮಿ. ತಳಮಳಗಳನೆ ಮರೆಸಬಲ್ಲ, ತಳಮಳಗಳನೆ ಮರೆಸಬಲ್ಲ, ಕಂದನಿಗೊಂದು ನಾಮಕರಣ ಯೋಗವಮ್ಮ. ಪ್ರಾಣಕ್ಕೆ ಮನೆಯೇ ದೇಹವಮ್ಮ, ಪ್ರಾಣಕ್ಕೆ ಮನೆಯೇ ದೇಹವಮ್ಮ. ತನು ಮನಧನಕ್ಕೂ ಆಗು ಹೋಗಿಗೂ ಸೂರಿದಮ್ಮ. ಲಾಲಿಗೂ ತೂಗು ತೊಟ್ಟಿಲಿದೆ, ಕರುಣೆಗೂ ಕಣ್ಣ ಬಟ್ಟಲಿದೆ, ಮನಸ್ಸಿದ್ದ ಹಾಗೆ ಮನೆಯಮ್ಮ, ಅಳುವಿದ್ದ ಮನೆಗೆ ನಗುವೆ ಗುಮ್ಮು. ಅಂದದ ಮನೆಯ ಚೆಂದದ ಮನೆಯ ನಂದನ ಮಾಡೇ ಓಲಕುಮಿ, ನಂದನ ಮಾಡೇ ಓಲಕುಮಿ. ನಮ್ಮನೆ ಮುಂದಣ ಚಪ್ಪರದಲ್ಲಿ, ನಮ್ಮನೆ ಮುಂದಣ ಚಪ್ಪರದಲ್ಲಿ, ರತಿ ಮನ್ಮಥರು ಅಕ್ಷತೆಗಾಗಿ ಕಾಯಲಮ್ಮ. ಅಂತಃಪುರವ ಸೇರಿದ ಮ್ಯಾಲೆ, ಅಂತಃಪುರವ ಸೇರಿದ ಮ್ಯಾಲೆ, ತಪ್ಪು ಒಪ್ಪು ಹರೆಯ ಮುಪ್ಪು ಕಾಣಲಮ್ಮ. ಕಾಮನೆಗೊಂದು ಕಾಲವಿದೆ, ಸೃಷ್ಟಿಗೂ ಗರ್ಭ ತುಡಿಯಿದೆ, ಮನಸ್ಸಿದ್ದ ಹಾಗೆ ಮನೆಯಂತೆ, ನಗುವಿದ್ದ ಮನೆಗೆ ಎಲ್ಲೋ ಚಿಂತೆ. ಅಂದದ ಮನೆಯ ಚೆಂದದ ಮನೆಯ ನಂದನ ಮಾಡೇ ಓಲಕುಮಿ, ನಂದನ ಮಾಡೇ ಓಲಕುಮಿ. ಶ್ರಿಯಂ ಮನಸಃ ಕಾಮಮಾಕೂತಿಂ ವಾಚಃ ಸತ್ಯಮಶೇಮಹೇ, ಪಶೂನಾಗಂ ರೂಪಮನ್ಯಸ್ಯ ಮಯಿ ಶ್ರಿಯತಾಂ ಮನಪಗಾಮಿನೀಂ. ಯಸ್ಯಾಂ ವಿಂದೇಯಂ ಗಾವೋದ ಅಶ್ವಾನ್ ವಿಂದೇಯಂ ಪುರುಷಾನಹಂ. ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟಭಯಂಕರಿ, ಏಕಕಾಲಪಟೇ ನಿತ್ಯಂ ಮಹಾಪಾಪವಿನಾಶನಂ, ದ್ವಿಕಾಲಯಪಟೇ ನಿತ್ಯಂ ಧನಧಾನ್ಯ ಸಮನ್ವಿತಃ. ಶುಭಾಃ ಮಹಾಲಕ್ಷ್ಮೀರ್ದೇವತಾಭ್ಯೋ ನಮಃ. ತೇಜೋ ದದಾತೆ ಸ್ವಪ್ರಕಾಶ ಮಹಾದೇವ ಸರ್ವಾಂತಸ್ತಿಮಿರಾಪಃ. ಸಭಾಭ್ಯಾಂಜಂತರಂಜೋತ್. ಓಂ ನಿತ್ಯಪುಷ್ಟಾಯೇ ನಮಃ.
ಓಂ ವಿಭಾವರ್ಯೇ ನಮಃ ಓಂ ಆದಿತ್ಯೇ ನಮಃ ಓಂ ದಿತ್ಯೇ ನಮಃ ಓಂ ದೀಪ್ತಾಯೇ ನಮಃ ಕನಕವೃಷ್ಟಿಯ ಕರಯುತ ಬಾರೆ ಮನಕೆ ಮಾನವ ಸಿದ್ಧಿಯ ತೋರೆ ಕನಕವೃಷ್ಟಿಯ ಕರಯುತ ಬಾರೆ ಮನಕೆ ಮಾನವ ಸಿದ್ಧಿಯ ತೋರೆ ದಿನಕರ ಕೋಟಿ ತೇಜದಿ ಒಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಸುಮೋತ್ಸವ ನಿತ್ಯ ಸುಮಂಗಲ ಸತ್ಯವ ತೋರುವ ಸಾಧು ಸಜ್ಜನ ಚಿತ್ತ ಉಳಿಯುವ ಪುತ್ತಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ವಿಠಲನ ರಾಣಿ ವಾಹನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ದುರಾಸದಾಯೇ ನಮಃ ಓಂ ದರಾಯೇ ನಮಃ ಓಂ ಲಕ್ಷ್ಮೇ ನಮಃ ಓಂ ಲಜ್ಜಾಯೇ ನಮಃ ಓಂ ಮಹಾವಿದ್ಯಾಯೇ ನಮಃ ಓಂ ಶ್ರದ್ಧಾಯೇ ನಮಃ ಓಂ ಪುಷ್ಟಿಯೇ ನಮಃ ಓಂ ತುಷ್ಟಿಯೇ ನಮಃ ಓಂ ಧ್ರುವಾಯೇ ನಮಃ ಓಂ ಮಹಾರಾತ್ರೇ ನಮಃ ಓಂ ಮಹಾಮಾಯಾಯೇ ನಮಃ ಓಂ ಮೇಧಾಯೇ ನಮಃ ಓಂ ಮಾತ್ರೇ ನಮಃ ಓಂ ಶಾಂಭವ್ಯೇ ನಮಃ ಓಂ ಭೂತಿದಾಯಿನ್ಯೇ ನಮಃ ಓಂ ತಾಮಸ್ಯೇ ನಮಃ ಓಂ ನಿಯತಾಯೇ ನಮಃ ಓಂ ವೀಣಾಧರಾಯೇ ನಮಃ ಓಂ ವಾಣ್ಯೇ ನಮಃ ಓಂ ಶಾರದಾಯೇ ನಮಃ ಓಂ ಗಂಟಿನ್ಯೇ ನಮಃ ಓಂ ಪ್ರಭಾಯೇ ನಮಃ ಓಂ ಶುಂಭಗ್ನೇ ನಮಃ ಓಂ ಶುಭಗಾಯೇ ನಮಃ ಓಂ ಶುಭಾಯೇ ನಮಃ ಓಂ ಸರ್ವಸಿದ್ಧಿವರಪ್ರದಾಯೇ ನಮಃ ಓಂ ಶ್ರೀ ಮಹಾಕಾಳಿ ಮಹಾಲಕ್ಷ್ಮೀ ಮಹಾಸರಸ್ವತಿಭ್ಯೋ ನಮಃ ಇತಿ ದುರ್ಗಾಷ್ಟೋತ್ತರಶತನಾವಳಿ ಪೂಜಾನ್ ಸಮರ್ಪಿತಾಮಗ್ನಿವರ್ಣಾಂ ತಪಸಾ ಜ್ವಲಂತೆ ವೈರೋಚನೀಂ ಕರ್ಮಫಲೇಷು ಜುಷ್ಟಾಂ ದುರ್ಗಾ ದೇವೀಗಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೆ ನಮಃ ಅಗ್ನೇ ತ್ವಾಂ ಪಾರಯಾನವ್ಯೋ ಅಸ್ಮಾನ್ ಸ್ವಸ್ತಿ ವಿರತಿ ದುರ್ಗಾಣಿ ವಿಶ್ವಾ ತ್ರಿವನ್ಮನಸಾ ಗೃಣಾನೋ ಅಸ್ಮಾಕಂ ಬೋಧ್ಯವಿತಾತನೂನಾ ಭೃತನಾ ಆಜಿತಗಂ ಸಹಸ್ರಮಾನಮುಗ್ರಂ ಅಗ್ನಿಂ ಉವೇವಾ ಪರಮ ಆಸ್ತತಾ ಆಸ್ತಂ ಆನೋ ವೈಷ್ಣವೀ ಏಂ ಲೋಕ ಇಹ ಮಾದಯಂತ ಕಾತ್ಯಾಯನಾಯ ವಿದ್ಮಹೆ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್ ಶ್ರೀ ಇಡಕಲಮ್ಮ ದೇವಿರ್ದೇವತಾಭ್ಯೋ ನಮಃ ಭವ ಮಂಗಳ ರೂಪಿಣಿ ಮಂತ್ರ ನಿವಾಸಿನಿ ಮಂತ್ರನುತೆ ಮಂಗಳದಾಯಿನಿ ಅಂಬುಜವಾಸಿನಿ ದೇವಗಣಾಶ್ಪ್ರದ ಜ್ಞಾನ ವಿಕಾಸಿನಿ ಶಾಸ್ತ್ರನುತೆ ಭವಭಯಹಾರಿಣಿ ಪಾಪ ವಿಮೋಚಿನಿ ಸಾಧು ಜನಾಶ್ರಿತ ಪಾದಯುತೆ ಧೈರ್ಯಲಕ್ಷ್ಮೀ ಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಓಂ ಗಜಲಕ್ಷ್ಮೀ ನಮಃ ಓಂ ಜಯ ಜಯ ದುರ್ಗತಿ ನಾಶಿನಿ ಕಾಮಿನಿ ಸರ್ವಫಲಪ್ರದ ಶಾಸ್ತ್ರಮಯೇ ಜಯ ಜಯ ಹೇ ಮಧುಸೂದನ ಕಾಮಿನಿ ಗಜಲಕ್ಷ್ಮಿ ರೂಪೇಣ ಪಾಲಯ ಮಾಂ ಸಂತಾನಲಕ್ಷ್ಮಿ ಸದಾ ಪಾಲಯ ಮಾಂ ಅನುದಿನಮರ್ಚಿತ ಕುಂಕುಮಧೂಸರ ಭೂಷಿತ ವಾಸಿತ ವಾದ್ಯನುತೆ ವಿಜಯಲಕ್ಷ್ಮಿ ಸದಾ ಪಾಲಯ ಮಾಂ ಓಂ ಭೂಹೋಂ ಓಂ ಭುವಃ ಓಂ ಸ್ವಃ ಓಂ ಭೂರ್ಭುವಃ ಸ್ವಃ ವಿಜಯಲಕ್ಷ್ಮಿ ಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಪಕದ್ ವೇದ ಪುರಾಣ ಇತಿಹಾಸ ಸುಪೂಜಿತ ವೈದಿಕ ಮಾರ್ಗ ಪ್ರದರ್ಶಯುತೆ ಸ್ಥಾಪಯಾಮಿ ಪೂಜಯಾಮಿ ಅಗ್ರೇ ಸೌರ್ವತಯ್ಯೋ ಅಸ್ಮಾನ್ ದೂರ್ವತಿತಂ ಊರ್ವಯಂ ವಯಂ ದೂರ್ವಾಮಃ ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಂ ಚ ಮನೋಹರಂ ಕಪಿಲಾಗ್ನಿ ರಾಜ್ಯಾಯ ದೇವಸೋ ರಾಜಾ ಭವತಿ ಶ್ರೀ ಅಷ್ಟಲಕ್ಷ್ಮೀರ್ದೇವತಾಭ್ಯೋ ನಮಃ ಮಹಾಲಕ್ಷ್ಮೀರ್ದೇವತಾ ವ್ಯಾವಹಾರಿಕ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣ ಸಮಸ್ತ ದುರಿತಕ್ಷಯ ದ್ವಾರ ಶ್ರೀ ಸತ್ಯನಾರಾಯಣ
ಸ್ವಾಮಿನಃ ಸಮಸ್ತ ದುರಿತೋಪ ಶಾಂತ್ಯರ್ಥಂ ಸಮಸ್ತ ಸರ್ವದೇವಾತ್ಮಕ ಶ್ರೀ ಸತ್ಯನಾರಾಯಣ ಪ್ರಸಾದ ಧ್ಯಾನಂ ಸಮರ್ಪಯಾಮಿ. ಓಂ ನಮೋ ಭಗವತೆ ನಿತ್ಯಂ ಸತ್ಯದೇವಾಯ ಧೀಮಹಿ ಚತುರ್ಪದಾರ್ಥದಾತ್ರೆ ಚ ನಮಸ್ತುಭ್ಯಂ ನಮೋ ನಮಃ. ಸತ್ಯವೇದ್ಯಾಯ ನಮಃ ಬದರೀಪತ್ರಂ ಸಮರ್ಪಯಾಮಿ. ಸತ್ಯಾಚ್ಯುತಾಯ ನಮಃ ದೇವರಾಪತ್ರಂ ಸಮರ್ಪಯಾಮಿ. ಸತ್ಯಶರ್ಮಾಯ ನಮಃ ಶಮೀಪತ್ರಂ ಸಮರ್ಪಯಾಮಿ. ಸತ್ಯನಿಧಯೇ ನಮಃ ಚಂಪಕಾಪುಷ್ಪಂ ಸಮರ್ಪಯಾಮಿ. ಸತ್ಯಸಂಕಲ್ಪಾಯ ನಮಃ ಬಕಲಪುಷ್ಪಂ ಸಮರ್ಪಯಾಮಿ. ಸತ್ಯಾಧೀಶಾಯ ನಮಃ ಶತಪತ್ರಪುಷ್ಪಂ ಸಮರ್ಪಯಾಮಿ. ಓಂ ಸತ್ಯಪರಾಯಣಾಯ ನಮಃ ಪುನ್ನಾಗಪುಷ್ಪಂ ಸಮರ್ಪಯಾಮಿ. ಓಂ ಸತ್ಯಶೌರ್ಯಾಯ ನಮಃ ಕುಂದಪುಷ್ಪಂ ಸಮರ್ಪಯಾಮಿ. ಓಂ ಸತ್ಯಾಧ್ಯಕ್ಷಾಯ ನಮಃ ಮಾಲತೇ ಪುಷ್ಪಂ ಸಮರ್ಪಯಾಮಿ. ತೀವ್ರತೇಜಸೇ ನಮಃ ಅಗ್ನಿವರ್ಣಾಯ ನಮಃ ಮಹೋಗ್ರಾಯ ನಮಃ ವಿಶ್ವಭೂಷಣಾಯ ನಮಃ ವಿಘ್ನಂಕ್ರಮಾಯ ನಮಃ ಮಹಾಸೇನಾಯ ನಮಃ ಶ್ರೀ ಸತ್ಯನಾರಾಯಣ ಸ್ವಾಮೀ ದೇವತಾಭ್ಯೋ ನಮಃ. ಭಕ್ತಾ ಸಮರ್ಪಯೇ ತುಭ್ಯಂ ಪ್ರಥಮಾ ವರ್ಣಾರ್ಚನ ಪೂಜಾನ್ ಸಮರ್ಪಯಾಮಿ. ಋಗ್ವೇದಾಯ ನಮಃ ಯಜುರ್ವೇದಾಯ ನಮಃ ಸಾಮವೇದಾಯ ನಮಃ ಅಥರ್ವಣವೇದಾಯ ನಮಃ ನಮಃ ನಾರಸಿಂಹಾಯ ನಮಃ ಅಚ್ಯುತಾಯ ನಮಃ ಜನಾರ್ದನಾಯ ನಮಃ ಉಪೇಂದ್ರಾಯ ನಮಃ ಹರಯೇ ನಮಃ ಶ್ರೀಕೃಷ್ಣಾಯ ನಮಃ ಭೀಷ್ಟ ಸಿದ್ಧಮೇ ದೇವಿ ಶರಣಾಗತವತ್ಸಲ. ಸ್ವಾಮಿಯ ರಥಕಥೆಯ 2ನೇ ಅಧ್ಯಾಯ. ಪುನಃ ಸೂತ ಪುರಾಣಿಕರು ಹೇಳುತ್ತಾರೆ, ಶೌನಕರೇ, ಹಿಂದೆ ಈ ವ್ರತಾಚರಣೆಯ ಬಗ್ಗೆ ನಾರಾಯಣನು ನಾರದರಿಗೆ ತಿಳಿಸಿದ ಇತಿಹಾಸವನ್ನು ಹೇಳುವೆನೋ ಕೇಳಿ. ಮನೋಹರವಾದ ಕಾಶಿ ಕ್ಷೇತ್ರದಲ್ಲಿ ಅತ್ಯಂತ ದರಿದ್ರನಾದ ಒಬ್ಬ ಬಡ ಬ್ರಾಹ್ಮಣನಿದ್ದನು. ಅವನ ಮೇಲೆ ಕರುಣೆಯುಂಟಾದ ಸ್ವಾಮಿಯು ವೃದ್ಧ ಬ್ರಾಹ್ಮಣನಂತೆ ಪ್ರತ್ಯಕ್ಷನಾಗಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಹಾಗೂ ಅದರ ವಿಧಾನವನ್ನು ಉಪದೇಶಿಸಿದನು. ಶ್ರೀ ಸತ್ಯನಾರಾಯಣನನ್ನೇ ಮನದಲ್ಲಿ ಚಿಂತಿಸುತ್ತಾ ವ್ರತ ಸಂಕಲ್ಪ ಮಾಡಿ ಆ ಬ್ರಾಹ್ಮಣನು ಮಾರನೇ ದಿನ ಭಿಕ್ಷಾಟನೆಗಾಗಿ ಹೊರಟನು. ಅಂದು ಎಂದಿಗಿಂತಲೂ ಹೆಚ್ಚಿನ ದ್ರವ್ಯವು ಭಿಕ್ಷೆಯಲ್ಲಿ ಲಭಿಸಿತು. ಆ ದ್ರವ್ಯದಿಂದಲೇ ಬ್ರಾಹ್ಮಣನು ಬಂಧುಗಳೊಂದೊಡಗೂಡಿ ಶ್ರದ್ಧಾಭಕ್ತಿಯಿಂದ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಮಾಡಿದನು. ಅದರಿಂದ ಅವನು ದಾರಿದ್ರ್ಯದಿಂದ ಮುಕ್ತನಾಗಿ ಶ್ರೀಮಂತನಾಗಿ ಸುಖಜೀವಿಯಾಗಿ ಕೊನೆಯಲ್ಲಿ ನಾರಾಯಣನ ಸಾಯುಜ್ಯವನ್ನು ಹೊಂದಿದನು. ಪುನಃ ಶೌನಕರು ಕೇಳುತ್ತಾರೆ, ಸೂತ ಮಹಾಮುನಿಗಳೇ, ಆ ಬ್ರಾಹ್ಮಣನಾದ ಮೇಲೆ ಪುನಃ ಭೂಮಿಯಲ್ಲಿ ಈ ವ್ರತವನ್ನು ಆಚರಿಸಿದವರ ಇತಿಹಾಸವನ್ನು ವಿಸ್ತಾರವಾಗಿ ತಿಳಿಸಬೇಕೆಂದು ಕೇಳಿದರು. ಅದಕ್ಕೆ ಸೂತರು ಇಂತೆಂದರು, ಹಿಂದೆ ವ್ರತವನ್ನು ಮಾಡಿದ ಬ್ರಾಹ್ಮಣನಿಗೆ ವಿದ್ಯುಕ್ತನಾಗಿ ಒಮ್ಮೆ ವ್ರತವನ್ನು ಮಾಡುತ್ತಲಿರಲು ಆ ಕಾಲದಲ್ಲಿ ಸೌದೆ ಮಾರುವನೊಬ್ಬನು ನೀರಡಿಕೆಯನ್ನು ತೀರಿಸಿಕೊಳ್ಳಲು ತಾನೂ ಒತ್ತಿದ್ದ ಕಟ್ಟಿಗೆ ಹೊರೆಯನ್ನು ಮನೆಯ ಮುಂದೆ ಇಳಿಸಿ ನೀರು ಕೇಳಲು ಮನೆಯ ಒಳಗಡೆ ಬಂದು ದಾಹವನ್ನು ಸಹ ಮರೆತು ಭಕ್ತಿವಶನಾಗಿ ಪೂಜೆಯನ್ನು ಮಾಡುವುದರಲ್ಲಿ ನಿರತನಾದನು. ಪೂಜಾ ನಂತರದಲ್ಲಿ ಆ ಬ್ರಾಹ್ಮಣನಿಗೆ ನಮಸ್ಕರಿಸಿ ಪ್ರಸಾದವನ್ನು ಪಡೆದು ತನ್ನ ಬಾಯಾರಿಕೆಯನ್ನು ನೀಗಿಸಿಕೊಂಡು ಪೂಜಾ ವಿಧಾನವನ್ನು ಕೇಳಿ ತಿಳಿದುಕೊಂಡನು. ನಂತರ ತಾನು ಕಟ್ಟಿಗೆ ಮಾರಿ ಬಂದ ಹಣದಿಂದ ಈ ವ್ರತವನ್ನು ಮಾಡುವುದಾಗಿ ಸಂಕಲ್ಪಿಸಿದನು. ಈ ರೀತಿ ಕಟ್ಟಿಗೆ ಮಾರುವನ ಸತ್ಸಂಕಲ್ಪದಂತೆ ಎಂದಿಗಿಂತಲೂ ಹೆಚ್ಚಿಗೆ ಲಾಭವನ್ನು ಪಡೆದನು. ನಂತರ ತನ್ನ ಮನೆಯನ್ನು ಸೇರಿ ಯಥಾಶಕ್ತಿಯಾಗಿ ಭಕ್ತಿಯಿಂದ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಮಾಡಿದನು. ವ್ರತ ಪ್ರಭಾವದಿಂದ ಕಟ್ಟಿಗೆ ಮಾರುವವನಿಗೆ ಸಕಲ ಸುಖ ಸಂಪತ್ತು ಪ್ರಾಪ್ತವಾಗಿ ಕೊನೆಯಲ್ಲಿ ವೈಕುಂಠವಾಸಿಯಾದನು. ಇಂಬೆಲ್ಲಿಗೆ ಸ್ಕಂದ ಪುರಾಣದ ರೇವಾಖಂಡದ ಶ್ರೀ ಸತ್ಯನಾರಾಯಣ ಸ್ವಾಮಿಯ ರಥಕಥೆಯ 2ನೇ ಅಧ್ಯಾಯವು ಸಂಪೂರ್ಣವಾಗುವುದು. ಶ್ರೀ ಸತ್ಯನಾರಾಯಣ ಸ್ವಾಮಿಯ ರಥಕಥೆಯ 5ನೇ ಹಾಗೂ ಕೊನೆಯ ಅಧ್ಯಾಯ. ಸೂತ ಮಹಾಮುನಿಗಳು ಹೇಳುತ್ತಾರೆ, ಶೌನಕಾದಿ ಮುನಿವರ್ಯರೇ, ಅಂಗಧ್ವಜನೆಂಬ ರಾಜನ ಪ್ರಸಾದ ತ್ಯಾಗದ ಮತ್ತೊಂದು ವೃತ್ತಾಂತವನ್ನು ಹೇಳುತ್ತೇನೆ ಕೇಳಿ. ಹಿಂದೆ ಅಂಗಧ್ವಜನೆಂಬ ರಾಜನು ಕ್ಷೇಮದಿಂದ ತನ್ನ ಪ್ರಜಾಪಾಲನೆಯಲ್ಲಿ ನಿರತನಾಗಿದ್ದನು. ಅವನು ಒಮ್ಮೆ ಸಿಂಹ, ಹುಲಿ, ಚಿರತೆ ಮುಂತಾದ ದುಷ್ಟ ಮೃಗಗಳ ಬೇಟೆಗಾಗಿ ಅರಣ್ಯಕ್ಕೆ ಹೋದನು. ಅಲ್ಲಿ ಅವನು ಅನೇಕ ದುಷ್ಟ ಮೃಗಗಳನ್ನು ಸಂಹರಿಸಿ ನಂತರ ತನ್ನ ನಗರಕ್ಕೆ ಬರುವ ಮಾರ್ಗ ಮಧ್ಯದಲ್ಲಿ ಒಂದು ವೃಕ್ಷದ ಬಳಿಯಲ್ಲಿ ವಿಶ್ರಾಂತಿಗಾಗಿ ಕುಳಿತನು.
ಅದರ ಪಕ್ಕದಲ್ಲಿಯೇ ಕೆಲವು ಗೋಪಾಲಕರು ತಮ್ಮ ಬಂಧು ಬಾಂಧವರೊಡಗೂಡಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಆಚರಿಸುತ್ತಿದ್ದರು. ರಾಜನು ಇದನ್ನು ಕಂಡರೂ ರಾಜನೆಂಬ ಮದದಿಂದ ಅಲ್ಲಿಗೆ ಹೋಗಲಿಲ್ಲ. ನಮಸ್ಕರಿಸುವ ಕನಿಷ್ಠ ಭಕ್ತಿಯನ್ನಾದರೂ ಪ್ರದರ್ಶಿಸಲಿಲ್ಲ. ಗೋಪಾಲಕರಾದರೂ ರಾಜನ ಸನ್ನಿಧಿಯಲ್ಲಿ ಕಂಡು ರಾಜನಿಗೆ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪ್ರಸಾದವನ್ನು ತಂದು ನೀಡಿ ನಮಸ್ಕರಿಸಿ ತಮ್ಮ ಪಾಡಿಗೆ ತಾವಿದ್ದರು. ಇತ್ತ ತಾನು ರಾಜನೆಂಬ ಗರ್ವದಿಂದ ಗೋಪಾಲಕರೆಂಬ ತುಚ್ಛ ಭಾವದಿಂದ ರಾಜನು ಪ್ರಸಾದವನ್ನು ಸ್ವೀಕರಿಸುವ ಸೌಜನ್ಯ ತೋರಲಿಲ್ಲ. ಇದರಿಂದ ರಾಜನ 100 ಮಂದಿ ಮಕ್ಕಳು ರಾಜ್ಯವು ನಷ್ಟವಾದಂತೆ ಸುದ್ದಿಯಾಯಿತು. ನಂತರ ರಾಜನಿಗೆ ತಾನು ಮಾಡಿದ ತಪ್ಪಿನ ಅರಿವಾಗಿ ಪುನಃ ಹಿಂದಿನ ಸ್ಥಳಕ್ಕೆ ಬಂದು ನೋಡಲು ಅಲ್ಲಿ ಆಶ್ಚರ್ಯವೆಂಬಂತೆ ಅದೇ ಗೋಪಾಲಕರು ಸತ್ಯವ್ರತವನ್ನು ಆಚರಿಸುತ್ತಿದ್ದರು. ಇದನ್ನು ಕಂಡ ರಾಜನು ಗೋಪಾಲಕರೊಡಗೂಡಿ ಪೂಜೆಯನ್ನು ಮಾಡಿ ಸ್ವಾಮಿಗೆ ನಮಸ್ಕರಿಸಿ ಪ್ರಸಾದವನ್ನು ಸ್ವೀಕರಿಸಲು ನಷ್ಟವಾದಂತಹ ಸುದ್ದಿ ಬಂದ ಸರ್ವವೂ ಪ್ರಾಪ್ತವಾಗಿ ಸುಖ ಬಂದಿದ್ದು ಅಂತ್ಯದಲ್ಲಿ ಹರಿಪದವನ್ನು ಹೊಂದಿದನು. ಸೂತರು ಹೇಳುತ್ತಾರೆ, ಶೌನಕಾದಿ ಮುನಿಗಳೇ, ಹೀಗೆ ದುರ್ಲಭವಾದ ಪರಮಶ್ರೇಷ್ಠವಾದ ಮಹಾಮಹಿಮೆಯುಳ್ಳ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಯಾರು ಭಕ್ತಿಯಿಂದ ಆಚರಿಸುತ್ತಾರೋ, ಯಾರು ಕಥಾಶ್ರವಣ ಮಾಡುತ್ತಾರೋ ಅವರಿಗೆ ಸಕಲ ಸನ್ಮಂಗಳವೂ ಉಂಟಾಗಿ ಭಯದಿಂದ ಮುಕ್ತರಾಗಿ ಬಂಧ ಮುಕ್ತರಾಗಿ ಭವಬಂಧನದಿಂದ ಬಿಡಲ್ಪಟ್ಟು ಅಂತ್ಯದಲ್ಲಿ ವಿಷ್ಣುಪದ ಪ್ರಾಪ್ತಿಯಾಗುತ್ತದೆ. ಈ ಸತ್ಯದೇವನೆಂದು ಕೆಲವರು ಸತ್ಯವೆಂದು, ಕೆಲವರು ಈಶ್ವರನೆಂದು, ಕೆಲವರು ದೇವನೆಂದು, ಕೆಲವರು ಸತ್ಯದೇವನೆಂದು ಹೇಳುವುದುಂಟು. ಹೀಗೆ ಅನೇಕ ನಾಮರೂಪಗಳಲ್ಲಿ ವ್ಯಾಪ್ತನಾಗಿರುವ ಶ್ರೀ ಸತ್ಯನಾರಾಯಣನನ್ನು ಪೂಜಿಸುವುದು, ವ್ರತಕಥೆಯನ್ನು ಹೇಳುವುದು, ಕೇಳುವುದು ಇವೆಲ್ಲವೂ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಕೃಪೆಗೆ ಮಾರ್ಗವಾಗಿದೆ. ಅಂಥವರಿಗೆ ಶ್ರೀ ಸತ್ಯದೇವನ ಕೃಪೆಯಿಂದ ದುಃಖನಾಶವೂ ಸುಖಪ್ರಾಪ್ತಿಯೂ ಉಂಟಾಗುವುದು ಎಂಬಲ್ಲಿಗೆ ನೈಮಿಷಾರಣ್ಯವಾಸಿಗಳಾದ ಶೌನಕಾದಿ ಋಷಿಗಳಿಗೆ ಸೂತ ಮಹಾಮುನಿಗಳು ತಿಳಿಸಿದ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತಕಥೆಯ ಸಮಾಪ್ತವಾಗುವುದು. ಇಲ್ಲಿಗೆ ಸ್ಕಾಂದಪುರಾಣದ ರೇವಾಖಂಡದ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತಕಥೆಯ 5ನೇ ಅಧ್ಯಾಯವು ಸಂಪೂರ್ಣವಾಗುವುದು. ಗೋವಿಂದ ಶ್ರೀಮದ್ರಮಾರಮಣಪಾದಾರವಿಂದ ಗೋವಿಂದ ಆಂಜನೇಯ ಪಾದಾರವಿಂದ ಗೋವಿಂದ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ ಪಾದಾರವಿಂದ ಗೋವಿಂದ ಸಂಕಷ್ಟವನ್ನು ದೂರ ಮಾಡಪಾದಾರವಿಂದ ಗೋವಿಂದ ಶ್ರೀಮದ್ರಮಾರಮಣಪಾದಾರವಿಂದ ಗೋವಿಂದ ಧೂಪೋತ್ತಮಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಗುಹ್ಯತಾನ್ ಹಿರಣ್ಯಪಾತ್ರಂ ಮದೋಹ ಪೂರ್ಣಂ ದದಾತಿ ಮದವ್ಯೋ ಸಾನೀತೆ ಏಕದಾ ಬ್ರಹ್ಮಣೋಪಹರತಿ ಏಕದೈವೇಜಮಾನಃ ಯಸ್ತೇಜೋ ದದಾತಿ ಶ್ರೀ ಸತ್ಯನಾರಾಯಣ ಸ್ವಾಮೀನ್ ದೇವತಾಭ್ಯೋ ನಮಃ ದ್ಯಂ ಸಮರ್ಪಯಾಮಿ. अपां पुष्पं पुष्पवान् प्रजावान् पशुमान् भवते यो अस्मान् दूर्वतिदं दूर्वयं वयं दूर्वामः दशाङ्गं गुग्गुलं धूपं सुगन्धं च मनोहरं कपिलाग्रहसंयुक्तं धूपोऽयं प्रतिगुह्यतान् दिव्या धूपमाग्रापयामि. हरति एकदैवेजमानः यस्तेजो ददाति सप्रकाशमहादेवा सर्वान्तस्तिमिरापः सभ आचमनीयं समर्पयामि. आ बाळेन ತೊಟ್ಕೊಂಡು ನೈವೇದ್ಯ ಮಾಡಿ ಕಿಣಿ ಡಾಕಿನಿ ಮಾರಿ ಗಣಾದಿ ಸಪ್ತಶ್ವಾಕೈಗಪದ ಮಾರಕ್ಷಂತೋ ಯಜಮಾನಗಂ ಸಂರಕ್ಷ ಸರ್ವೇ ಜನ ಸಂರಕ್ಷಂತೋ ತಥೋ ಭೂತ ಪ್ರೇತ ಪಿಶಾಚ ಬ್ರಹ್ಮ ರಾಕ್ಷಸ ಯಕ್ಷ ಮಧೂತ ಶಾಕಿನಿ ಢಾಕಿನಿ ಮಾರಿ ಗಣಾದಿ ಸಪ್ತಶ್ವಾಕ ಇದೊಂದು ಸಿಗಿರಿ ಸಿಗದ್ಬಿಟ್ಟು ಒಂಚೂರು ಕೈ ಕೆಂಪು ಮಾಡ್ಕೊಳ್ಳಿ.
ತೋರಮ್ಮ ಹಾಲು ತುಪ್ಪ ಹೊಳೆಹರಿಸಿ ಹರ್ಷ ಸುಖವ ತೋರಮ್ಮ ಹಾಲು ತುಪ್ಪ ಹೊಳೆಹರಿಸಿ ಹರ್ಷ ಸುಖವ ತೋರಮ್ಮ ಧನ ಧಾನ್ಯವ ಕೊಟ್ಟು ಸಂತಾನವ ಗಳಿಸಮ್ಮ ಏ ಬಾರೆ ಕಮಲ ನಯನದಲ್ಲಿ ಕಮಲ ಯಮುನದಲ್ಲಿ ಕಮಲಾಕ್ಷ ತುಂಬಿಡಿ ಬಾರೆ ಪುಷ್ಪ ಹರ್ಪಿಸಿ ಶ್ರೀಗಂಧಮಯ ಕರುಣೆಯನ್ನು ತೋರೆ ಅನಂತ ಮಹಿಮೆಯ ದಿವ್ಯವು ತುಂಬಿ ನಿತ್ಯವು ನೀ ಬಾರೆ ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ